ಹಲೋ ಸ್ನೇಹಿತರೆ, ರಿಪೇರ್ ಮೈ ಅಪ್ಲೈನ್ಸಸ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ನಿಮಗೆ ಸ್ಯಾಮ್ಸಂಗ್ನ ಮೈಕ್ರೋವೇವ್ ಹೆಂಗೆ ರಿಪೇರಿ ಮಾಡೋದು ತೋರಿಸ್ಕೊಡ್ತೀವಿ. ಇದರಲ್ಲಿ ಏನು ಸಮಸ್ಯೆ ಇದೆ ಅಂದರೆ, ಇದರಲ್ಲಿ ಗಾಜಿನ ತಟ್ಟೆ ನೀವು ನೋಡ್ಬೋದು, ಇದು ತಿರುಗ್ತಾ ಇಲ್ಲ. ಸ್ನೇಹಿತರೆ, ನೀವು ಇದನ್ನು ರಿಪೇರಿ ಮಾಡೋ ಮುಂಚೆ ಈ ತಟ್ಟೆ ಮತ್ತು ಒಂದು ರಿಂಗ್ ಇರ್ತದೆ, ಅದನ್ನು ಎತ್ತಿ ನೀವು ಪಕ್ಕ ಇಟ್ಕೊಳ್ಳಿ. ಇವಾಗ ನಾವು ಇದರ ರೊಟೇಟರ್ ಮೋಟ್ರು ತಿರುಗ್ತಾ ಇಲ್ಲ, ಅದನ್ನು ಹೆಂಗೆ ಸರಿಪಡಿಸೋದು ನಿಮಗೆ ತೋರಿಸ್ಕೊಡ್ತೀವಿ. ನೋಡಿ ಸ್ನೇಹಿತರೆ, ಮೈಕ್ರೋವೇವ್ನ ಈ ಥರ ಅಡ್ಡ ಹಾಕಿದರೆ ಕೆಳಭಾಗದಲ್ಲಿ ಈ ಮೋಟ್ರ್ ಇರ್ತದೆ ನೋಡಿ. ಇದನ್ನು ಮೋಲ್ಡ್ ಮಾಡಿದ್ದಾರೆ, ಇದರಲ್ಲಿ ಸ್ಕ್ರೂ ಇಲ್ಲ. ಇದು ತೆಗಿಬೇಕಂದ್ರೆ ನೀವು 4 ಕಾರ್ನರ್ ಮೋಲ್ಡಿಂಗ್ ಆಗಿರುತ್ತೆ, ಜಾಯಿಂಟ್ ಇರುತ್ತೆ. ಅದನ್ನು ನೀವು ನೋಸ್ ಪ್ಲೇ ಅಥವಾ ಕಟ್ಟರಲ್ಲಿ ಕಟ್ ಮಾಡಿ ತೆಗಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೀವು ನೋಸ್ ಪ್ಲೇ ಇಟ್ಕೊಂಡು ಅದನ್ನು ಟ್ವಿಸ್ಟ್ ಮಾಡಿದ್ರೆ ಅದು ಕಟ್ ಆಗುತ್ತೆ. ನೋಡಿ ತೆಗೆದುಬಿಟ್ಟು ನೋಡಿ ಸ್ನೇಹಿತರೆ, ಈ ರೊಟೇಟರ್ ಮೋಟ್ರ್ ಇದು. ಫಸ್ಟ್ ವೈರ್ನ ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ. ನಂತರ ಮೋಟ್ರಲ್ಲಿ ಒಂದು ಬದಿ ಸ್ಕ್ರೂ, ಒಂದು ಸೈಡಿಗೆ ಲಾಕ್ ಇರುತ್ತದೆ. ಸ್ಕ್ರೂನ ಫಸ್ಟ್ ಬಿಚ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈಗ ಮೋಟ್ರನ್ನ ಲೂಸ್ ಆಗಿದೆ. ಇವಾಗ ಮೇಲ್ಗಡೆ ಒಂದು ಮೋಟ್ರ್ ಶಾಫ್ಟಲ್ಲಿ ಒಂದು ಪುಲ್ಲಿ ಇರುತ್ತದೆ. ಆ ಪುಲ್ಲಿನ ಸ್ಕ್ರೂ ಡ್ರೈವರ್ನ ಮೇಲೆ ಪುಷ್ ಮಾಡಿದರೆ ಅದು ಕೈಗೆ ಬರುತ್ತದೆ. ಈಗ ಮೋಟ್ರ್ ಈಸಿಯಾಗಿ ಕೈಗೆ ತೆಗಿಬೋದು ನೀವು. ನೋಡಿ ಸ್ನೇಹಿತರೆ, ಮೋಟ್ರ್ ಬಿಚ್ಕೊಂಡಿದ್ದೀವಿ. ನೋಡಿ, ಇದು ಹಳೆ ಮೋಟ್ರು. ಇದನ್ನು ಮೋಟ್ರ್ ನೀವು ಹೊಸ ತೊಗೊಳ್ಬೇಕಾದ್ರೆ ಈ ಮೋಟ್ರಲ್ಲಿ ನೋಡಿ, ಇಲ್ಲಿ ವೋಲ್ಟೇಜು ಮತ್ತು RPM ಸ್ಪೀಡು ಎರಡು ಇರುತ್ತೆ. ಅದನ್ನು ಸೇಮ್ ನೋಡಿಬಿಟ್ಟು ತೊಗೊಳ್ಬೇಕಾಗುತ್ತೆ. ಅದೇ ಥರದ್ದು ನೀವು ಪರ್ಚೇಸ್ ಮಾಡ್ಕೋಗುತ್ತೆ. ಮತ್ತು 3 ವಿಷಯ ಗಮನದಲ್ಲಿ ಇಟ್ಕೊಳ್ಬೇಕಂದ್ರೆ, ನೀವು ವೋಲ್ಟೇಜು, RPM ಮತ್ತು ಅದರ ಶಾಫ್ಟು ಸೈಜ್ನ ನೋಡಿ ನೀವು ತೊಗೊಳ್ಬೇಕಾಗುತ್ತೆ. ಶಾಫ್ಟ್ ದಪ್ಪ ಆದ್ರೂ ಮತ್ತೆ ಕೂತ್ಕೊಳ್ಳಲ್ಲ, ಸೇಮ್ ಶಾಫ್ಟ್ ತೊಗೊಳ್ಬೇಕಾಗುತ್ತೆ. ನೋಡಿ, ಹೊಸ ಮೋಟ್ರ್ ನಾವು ತೊಗೊಂಡಿದ್ದೀವಿ, LGದು. LG ಸ್ಯಾಮ್ಸಂಗಲ್ಲಿ ಸಪೋರ್ಟ್ ಆಗ್ತದೆ. ಕೆಲವು ಮೋಟ್ರು DC ಮೋಟ್ರ್ ಬರುತ್ತೆ, ಕೆಲವಲ್ಲಿ AC ಮೋಟ್ರ್ ಬರುತ್ತೆ. ಅದನ್ನು ನೀವು ನೋಡಿಕೊಂಡು ಕರೆಕ್ಟಾಗಿ ಅದರಲ್ಲಿ ಇರೋ ಏನು ಎಂಟ್ರಿ ಮಾಡಿದೆ ಅದನ್ನು ನೋಡಿ ಸೇಮ್ ನೀವು ಪರ್ಚೇಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಹೊಸ ಮೋಟ್ರ್ ಫಿಟ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಈ ಥರ ಇನ್ನೇನು ತುಂಬ ವಿಡಿಯೋಗಳು ಮಾಡಬೇಕಂದ್ರೆ ನಾವು ಎಲ್ಲ ಥರದ್ದು ಹೋಮ್ ಅಪ್ಲೈನ್ಸ್ ರಿಪೇರಿ ಮಾಡ್ತೀವಿ. ಅದು ನೀವು ವಿಡಿಯೋ ಮಾಡಬೇಕಾ, ಈ ಥರ ವಿಡಿಯೋ ಮಾಡಬೇಕು, ಕನ್ನಡದಲ್ಲಿ ವಿಡಿಯೋ ಮಾಡಬೇಕಾದ್ರೆ ಸಪೋರ್ಟ್ ಮಾಡಲು ಕೆಳಗಿರೋ ಬೆಲ್ ಐಕಾನ್ನ ಒತ್ತಿ ಸ್ನೇಹಿತರೆ. ಇದರಿಂದ ನಿಮಗೆ ಈ ಥರ ಇನ್ನೂ ತುಂಬ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯವಾಗುತ್ತದೆ. ನೋಡಿ ಸರ್, ಈಗ ನಾವು ಮೋಟ್ರನ್ನ ಫಿಟ್ ಮಾಡಿದ್ದೀವಿ. ಇವಾಗ ನಾವು ಕಟ್ ಮಾಡಿ ತೆಗೆದಿದ್ದ ಪ್ಲೇಟ್ನ ಇದನ್ನು ಫಿಟ್ ಮಾಡೋಕ್ಕೆ ಇದರಲ್ಲಿ ಒಂದು ಸ್ಕ್ರೂ ಹಾಕೋಕ್ಕೆ ಒಂದು ಹೋಲ್ ಕೊಟ್ಟಿರ್ತಾರೆ, 2 ಗ್ರೂ ಕೊಟ್ಟಿರ್ತಾರೆ. ಅದರಿಂದ ನಾವು ಮತ್ತೆ ಅದೇ ಪ್ಲೇಟ್ನ ಮತ್ತೆ ಫಿಟ್ ಮಾಡ್ಬೋದು. ನೋಡಿ, ಅದೇ ಪ್ಲೇಟ್ನ ನಾವು ಈಗ ಫಿಟ್ ಮಾಡ್ತಾಯಿದ್ದೀವಿ. ಒಂದು ಸ್ಕ್ರೂಗೆ ಥ್ರೆಡ್ ಕೊಟ್ಟಿರ್ತಾರೆ, ಅಲ್ಲಿ ನಾವು ಹೊಸ ಸ್ಕ್ರೂನ ಹಾಕ್ಬಿಟ್ಟು ಅದು ಟೈಟ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು 2 ಸೈಡಿಗೆ 2 ಗ್ರೂ ಕೊಟ್ಟಿರ್ತಾರೆ ಪ್ಲೇಟ್ ಕೂತ್ಕೊಳ್ಳೋಕ್ಕೆ. ನೋಡಿ ಸ್ನೇಹಿತರೆ, ಈಗ ನಾವು ಅದನ್ನು ಫಿಟ್ ಮಾಡಿ ಆಯಿತು. ಇವಾಗ ನಾವು ನಿಮಗೆ ಮೈಕ್ರೋವೇವ್ನ ಚೆಕ್ ಮಾಡಿ ತೋರಿಸ್ತೀವಿ. ಅದು ಮುಂಚೆ ಅದು ಆ ಬಿಚ್ಚಿರೋ ಪುಲ್ಲಿನ ಹಾಕಬೇಕಾಗುತ್ತೆ ಮೋಟ್ರದು. ನೋಡಿ ಸ್ನೇಹಿತರೆ, ಆ ಪುಲ್ಲಿ ನಾವು ಅದಕ್ಕೆ ಫಿಟ್ ಮಾಡ್ತಾಯಿದ್ದೀವಿ. ಒಂದು ಕಡೆಗೆ ಗ್ರೂ ಕಟ್ಟಿಂಗ್ ಇರುತ್ತೆ, ಅದನ್ನು ನೋಡಿಬಿಟ್ಟು ಅದನ್ನು ಫಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ತಟ್ಟೆ ತಿರುಗ್ತಾ ಇದೆ, ನೀವು ನೋಡ್ಬೋದು. ಮೈಕ್ರೋವೇವ್ ಇವಾಗ ಕಂಪ್ಲೀಟ್ ರೆಡಿಯಾಗಿದೆ. ಸ್ನೇಹಿತರೆ, ಈ ಥರದ್ದು ನಾವು ವಿಡಿಯೋ ಏನು ಮಾಡಬೇಕಾದ್ರೆ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು ಸ್ನೇಹಿತರೆ.